ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಅನ್ಅಕಾಡೆಮಿಯ ಫ್ಯಾಕ್ಟ್ಸ್ ಫ್ರೈಡೆಗೆ ಸುಸ್ವಾಗತ. ನನ್ನ ಹೆಸರು ರಮೇಶ್ ಅಂತ. ನಾನು ಕೂಡ ಅನ್ಅಕಾಡೆಮಿಯಲ್ಲಿ ಲೈವ್ ಎಜುಕೇಟರ್ ಆಗಿರ್ತೀನಿ ಸ್ನೇಹಿತರೆ. ಇನ್ನು ಇದೇ ಒಂದು 26ನೇ ತಾರೀಕು, ಏಪ್ರಿಲ್ 26ಕ್ಕೆ FDA ಆನ್ಲೈನ್ ಟೆಸ್ಟ್ ನಡೀತಾ ಇದೆ. ಅದರ ಒಂದು ಉಪಯೋಗ ಪಡೆದುಕೊಳ್ಳಿ ಸ್ನೇಹಿತರೆ. ಯಾರು ಇನ್ನೂ ತನಕ ಎನ್ರೋಲ್ ಆಗಿಲ್ವೋ ಅವರೆಲ್ಲರೂ ಕೂಡ ಎನ್ರೋಲ್ ಆಗಿ ಈ ಟೆಸ್ಟನ್ನು ಉಚಿತವಾಗಿ ಪಡಿಬೋದಾಗಿರ್ತದೆ ಸ್ನೇಹಿತರೆ. ಇವತ್ತಿನ ದಿವಸ ಇಲ್ಲಿ ನಾವು ಭಾರತದ ದ್ವೀಪ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ದ್ವೀಪ ಪ್ರದೇಶಗಳು ಸುತ್ತಲೂ ನೀರನ್ನು ಹೊಂದಿದ್ದು ಮಧ್ಯೆ ಭೂಮಿಯನ್ನು ಹೊಂದಿರುವಂತಹ ಪ್ರದೇಶವನ್ನು ನಾವು ದ್ವೀಪ ಅಂತ ಕರಿತೀವಿ ಸ್ನೇಹಿತರೆ. ಐಲ್ಯಾಂಡ್ ಅಂತ ಇಂಗ್ಲೀಷ್ನಲ್ಲಿ ಕರಿತಾರೆ. ಸುತ್ತಲೂ ನೀರಿರ್ತದೆ, ನಡುವೆ ಏನಿರ್ತದಲ್ಲ ಭೂಮಿ ಇರ್ತದಲ್ಲ ಅದನ್ನು ಏನಂತ ಕರಿತೀವಿ ಅಂದರೆ ದ್ವೀಪ ಅಂತ ಕರೆಯಲಾಗ್ತದೆ. ಭಾರತದಲ್ಲಿ ಹಲವಾರು ಸಾಗರಿಕ ದ್ವೀಪಗಳು ಮತ್ತು ಖನಿಜ ಭೂಮಿಯ ದ್ವೀಪಗಳನ್ನು ನಾವು ಒಳಗೊಂಡಿರುವುದನ್ನು ಕಾಣ್ಬೋದು. ಭಾರತದಲ್ಲಿ ಒಟ್ಟಾರೆ 247 ದ್ವೀಪಗಳು ಕಂಡುಬರ್ತವೆ. ಅವುಗಳಲ್ಲಿ 204 ಬಂಗಾಳ ಕೊಲ್ಲಿಯಲ್ಲಿದ್ದರೆ ಇನ್ನು ಉಳಿದಂತಹ 43ಗಳಿಂದ ಅರಬ್ಬಿ ಸಮುದ್ರದಲ್ಲಿ ಕಂಡುಬರ್ತವೆ. ಅರಬ್ಬಿ ಸಮುದ್ರದಲ್ಲಿ 204 ಬಂಗಾಳ ಕೊಲ್ಲಿ ಮತ್ತು ಅವುಗಳನ್ನು ಅಂಡಮಾನ್ ನಿಕೋಬಾರ್ ದ್ವೀಪಗಳಂತೂ ಕೂಡ ಕರೆಯಲಾಗ್ತದೆ. ಇನ್ನು ಉಳಿದಂತಹ 43 ಇವುಗಳು ಕೂಡ ಅರಬ್ಬಿ ಸಮುದ್ರದಲ್ಲಿ ಕಂಡುಬರ್ತವೆ. ಇವುಗಳನ್ನು ಲಕ್ಷದ್ವೀಪಗಳು ಅಂತ ಕರೀತಾರೆ ಸ್ನೇಹಿತರೆ. ಇನ್ನು ಮುನ್ನಾರ್ ಖಾರಿಯಲ್ಲಿ ಕೂಡ ಹಲವು ಹವಳದ ದ್ವೀಪಗಳನ್ನು ನಾವು ಕಾಣ್ಬೋದಾಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಈ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಏನಿದೆಲ್ಲ ಇವು ಬಂಗಾಳ ಕೊಲ್ಲಿಯಲ್ಲಿ ಕಂಡುಬರ್ತವೆ. ಇನ್ನು ಇವುಗಳನ್ನು ಜ್ವಾಲಾಮುಖಿಯಿಂದ ಉಂಟಾದ ಗಟ್ಟಿ ಶಿಲೆಗಳಿಂದ ಉಂಟಾಗಿದೆ ಅಂತ ಹೇಳಲಾಗ್ತಾರೆ ಈ ಒಂದು ದ್ವೀಪಗಳು. ಇನ್ನು ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಭೂ ಅಂತರ್ಜನಿತ ಶಕ್ತಿಗಳು ಮತ್ತು ಜ್ವಾಲಾಮುಖಿಗಳಿಂದ ದ್ವೀಪಗಳು ಉಂಟಾಗಿವೆ ಅಂತ ಇಲ್ಲಿ ಹೇಳಲಾಗ್ತದೆ. ಇನ್ನು ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ 4 ಪ್ರಮುಖ ದ್ವೀಪಗಳನ್ನು ನಾವು ಕಾಣ್ತೇವೆ. ಯಾವುದಂದರೆ ಉತ್ತರ ಅಂಡಮಾನ್, ಮಧ್ಯ ಅಂಡಮಾನ್, ದಕ್ಷಿಣ ಅಂಡಮಾನ್ ಮತ್ತು ಚಿಕ್ಕ ಅಂಡಮಾನ್. ಮುಖ್ಯವಾಗಿ 4 ಭಾಗಗಳನ್ನಾಗಿ ಇಲ್ಲಿ ನಾವು ಮಾಡ್ತೀವಿ. ಮಧ್ಯ ಅಂಡಮಾನ್ ಮತ್ತು ಗ್ರೇಟ್ ನಿಕೋಬಾರ್ ದ್ವೀಪಗಳು ಭಾರತದ ಅತಿ ದೊಡ್ಡ ದ್ವೀಪಗಳಾಗಿರ್ತವೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಮಧ್ಯ ಅಂಡಮಾನ್ ಅಥವಾ ಗ್ರೇಟ್ ನಿಕೋಬಾರ್ ದ್ವೀಪಗಳು ಭಾರತದ ಅತಿ ದೊಡ್ಡ ದ್ವೀಪಗಳಾಗಿರ್ತವೆ. ಇನ್ನು ಪೋರ್ಟ್ ಬ್ಲೇರ್ ಏನಿದೆ ಅಲ್ಲ, ಇದು ಅಂಡಮಾನ್ ದ್ವೀಪಗಳ ರಾಜಧಾನಿಯಾಗಿರ್ತತಿ. ದಕ್ಷಿಣ ಅಂಡಮಾನ್ ದ್ವೀಪದಲ್ಲಿ ಇದು ಕಂಡುಬರ್ತದೆ. ಬ್ಯಾರನ್ ಮತ್ತು ನಾರ್ ಕೊಂಡಾಮ್ಗಳು ಪ್ರಮುಖವಾಗಿ ಈ ಗುಂಪಿನಲ್ಲಿರುವಂತಹ ಜ್ವಾಲಾಮುಖಿಯಿಂದ ನಿರ್ಮಿತ ದ್ವೀಪಗಳಾಗಿರ್ತವೆ. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ನ 10 ಡಿಗ್ರಿ ಉತ್ತರ ಅಕ್ಷಾಂಶವು ಅದನ್ನು ಬೇರ್ಪಡಿಸ್ತದೆ ಅಂತಕ್ಕಂಥದ್ದು. ನಿಕೋಬಾರ್ ದ್ವೀಪ ಸಮೂಹದಲ್ಲಿ 3 ಪ್ರಮುಖ ದ್ವೀಪಗಳನ್ನು ಕಾಣ್ತೀವಿ. ಅವುಗಳಂತಂದರೆ ಕಾರ್ ನಿಕೋಬಾರ್, ಚಿಕ್ಕ ಅಥವಾ ಲಿಟಲ್ ನಿಕೋಬಾರ್, ಇನ್ನು ಮೂರನೇದಾಗಿ ಗ್ರೇಟ್ ನಿಕೋಬಾರ್. ಓಕೆ, ಇದು ಗ್ರೇಟ್ ನಿಕೋಬಾರ್ ಏನಿದೆಲ್ಲ ಇದು ದೊಡ್ಡ ದ್ವೀಪ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಬಹು ಹಿಂದಿನಿಂದಲೂ ಬಹಳ ಪ್ರಸಿದ್ಧವಾಗಿದ್ದು ಅವುಗಳ ಬಗ್ಗೆ ಪ್ರವಾಸಿಗರಾದಂತಹ ಮಾರ್ಕೋಪೋಲೋ ಆಗಿರ್ಬೋದು, ನಿಕೋಲೋ ಕೊಂಟಿ ಇವರೆಲ್ಲರೂ ಏನು ಮಾಡಿದ್ದಾರೆ ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಯಾವುದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಈ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನೇದಲ್ಲ ಸ್ನೇಹಿತರೆ, ಇವು ಬೆಚ್ಚಗಿನ ಉಷ್ಣವಲಯದ ವಾಯುಗುಣವನ್ನು ಹೊಂದಿರ್ತವೆ. ನೈಋತ್ಯ ಮತ್ತು ಈಶಾನ್ಯ ಮಾರುತಗಳ ಕಾಲಾವಧಿಯಲ್ಲಿ ಅಧಿಕ ಮಳೆಯನ್ನು ಇವು ಪಡೀತವೆ, ಈ ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಸರಿನಾ? ಇನ್ನು ಇವು ದಟ್ಟ ಅರಣ್ಯಗಳು ಮತ್ತು ಅಧಿಕ ವನ್ಯಜೀವಿಗಳನ್ನು ಹೊಂದಿದ್ದು ಇದು ಭಾರತದ ಭೂಪಡೆ, ವಾಯುಪಡೆ ಮತ್ತು ನೌಕಾಪಡೆಯ ಅಂದರೆ 3 ಸೇವೆಗಳೇನದಲ್ಲ ಈ ಸೇವೆಗಳನ್ನು ಒದಗಿಸುವ ಭಾರತೀಯ ಶಸ್ತ್ರಾಸ್ತ್ರ ಪಡೆಯ ಕಮಾಂಡ್ ಆಗಿರ್ತದೆ. ಓಕೆ, ಸೊ ಇದರ ಕೇಂದ್ರ ಕಚೇರಿ ಪೋರ್ಟ್ ಬ್ಲೇರ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಅಂಡಮಾನ್ ದ್ವೀಪದ ಗ್ರೇಟ್ ನಿಕೋಬಾರ್ನಲ್ಲಿ ಭಾರತ ದೇಶದ ದಕ್ಷಿಣದ ತುತ್ತತ್ತಿಯಾದಂತಹ ಇಂದಿರಾ ಪಾಯಿಂಟ್ ಕಂಡುಬರ್ತದೆ. ಪ್ರಶ್ನೆ ಕೇಳ್ಬೋದು, ಇಂದಿರಾ ಪಾಯಿಂಟ್ ಎಲ್ಲಿ ಕಂಡುಬರ್ತದೆ? ಇಂದಿರಾ ಪಾಯಿಂಟ್ ಕಂಡುಬರುವಂಥದ್ದು ಅಂಡಮಾನ್ ದ್ವೀಪದಲ್ಲಿ. ಹೌದಾ? ಅಂಡಮಾನ್ ದ್ವೀಪದ ಗ್ರೇಟ್ ನಿಕೋಬಾರ್ನಲ್ಲಿ ಇಂದಿರಾ ಪಾಯಿಂಟ್ ಕಂಡುಬರ್ತದೆ. ಇದನ್ನು ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಕೂಡ ಕರೀತಾರೆ. ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಕೂಡ ಇದನ್ನು ಕರೆಯಲಾಗ್ತದೆ. ಈ ಇಂದಿರಾ ಪಾಯಿಂಟ್ ಏನಿದೆಲ್ಲ ಭಾರತದ 6.4 ಡಿಗ್ರಿ ಉತ್ತರ ಅಕ್ಷಾಂಶದಲ್ಲಿ ಕಂಡುಬರ್ತದೆ. ಸ್ನೇಹಿತರೆ, ಇನ್ನು ಲಕ್ಷದ್ವೀಪಗಳು. ಲಕ್ಷದ್ವೀಪ ಅರಬ್ಬಿ ಸಮುದ್ರದಲ್ಲಿ ಈ ಒಂದು ದ್ವೀಪಗಳು ಕಂಡುಬರ್ತವೆ. ಇವು 2 ದ್ವೀಪ ಸಮೂಹವನ್ನು ಹೊಂದಿದ್ದು 11 ಡಿಗ್ರಿ ಉತ್ತರ ಅಕ್ಷಾಂಶದ ಉತ್ತರಕ್ಕಿರುವಂತಹ ದ್ವೀಪಗಳನ್ನು ಅಮೀನ್ ದೇವಿ ದ್ವೀಪಗಳಂತ ಕರಿತಾ ಇದ್ರು. ಅಮೀನ್ ದೇವಿ ದ್ವೀಪಗಳನ್ನು ಕರಿತಿದ್ರು ಮತ್ತು ಉತ್ತರ ಅಕ್ಷಾಂಶದ ದಕ್ಷಿಣಕ್ಕಿರುವ ದ್ವೀಪಗಳನ್ನು ಕಣ್ಣಾನೂರ್ ದ್ವೀಪಗಳಂತ ಕರಿತಾ ಇದ್ರು. ಇನ್ನು ಅರಬ್ಬಿ ಸಮುದ್ರದ ದ್ವೀಪಗಳನ್ನು ಲಕ್ಷದ್ವೀಪಗಳಂತೇಳಿ ಕರೆಯಲಾಗ್ತಾ ಇತ್ತು. ಇವು ಕೇರಳಕ್ಕೆ ಅತಿ ಸಮೀಪದಲ್ಲಿ ಕಂಡುಬರ್ತವೆ. ಇನ್ನು ಇವು ಹವಳ ಜೀವಿಗಳಿಂದ ನಿರ್ಮಿತವಾಗಿರುವಂತಹ ಹವಳದ ದಿಬ್ಬಗಳಿಂದ ಸುತ್ತುವರೆಯಲ್ಪಟ್ಟಿರ್ತವೆ. ಈ ಕವರಟ್ಟಿ ಏನಿದೆಲ್ಲ, ಕವರಟ್ಟಿ ಲಕ್ಷದ್ವೀಪಗಳ ರಾಜಧಾನಿಯಾಗಿರ್ತತಿ. ಇನ್ನು ಮಿಖಾಯ್ ಮತ್ತು ಅಮೀನ್ ದೇವಿ ದ್ವೀಪಗಳು ಇಲ್ಲಿರುವ ಪ್ರಮುಖ ದ್ವೀಪ ಸಮೂಹಗಳಾಗಿದ್ದಾವೆ.
ಇನ್ನು ಇದನ್ನು ಕಣ್ಣಾನೂರ್ ದ್ವೀಪ ಅಂತ ಕೂಡ ಕರೀತಾರೆ. ಇನ್ನು ಲಕ್ಷದ್ವೀಪಗಳು ಹವಳ ದಿನಗಳಿಂದ ನಿರ್ಮಿತವಾಗಿವೆ. ಅಂಡಮಾನ್ ದ್ವೀಪಗಳನ್ನು 10 ಡಿಗ್ರಿ ಉತ್ತರ ಅಕ್ಷಾಂಶವು ಏನು ಮಾಡುತ್ತಾ ಬೇರ್ಪಡಿಸ್ತದೆ ಅಂತಕ್ಕಂಥದ್ದು. ನಂತರದಲ್ಲಿ ಸ್ನೇಹಿತರೆ ಮುಖಜ ಭೂಮಿ ಮತ್ತು ಸಾಗರಿಕ ದ್ವೀಪಗಳು ಅಂತಕ್ಕಂಥದ್ದು. ಮುಖಜ ಭೂಮಿ ಸಾಗರಿಕ ದ್ವೀಪಗಳು, ಈ ಮುಖಜ ಭೂಮಿ ಮುಂಭಾಗದಲ್ಲಿ ನದಿಗಳ ಸಂಚಯನದಿಂದ ಕೆಲವು ದ್ವೀಪಗಳು ಉಂಟಾಗಿರ್ತವೆ. ಇವುಗಳಲ್ಲಿ ಪ್ರಮುಖವಾಗಿ ಹೇಳ್ಬೋದು ಅಂತಂದರೆ ಗಂಗಾ ಆಗಿರ್ಬೋದು, ಕೃಷ್ಣ, ಮಹಾನದಿ ಮುಖಜ ಭೂಮಿಗಳಿಂದ ದ್ವೀಪಗಳು ಉಂಟಾಗಿರ್ತವೆ. ಈ ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ನ್ಯೂಮೂರ್ ದ್ವೀಪಗಳು ಕಂಡುಬರ್ತವೆ. ನರ್ಮದಾ ನದಿಯ ಅಳಿವೆಯಲ್ಲಿ ಕೆಲವು ದ್ವೀಪಗಳಿದ್ದು ಅವುಗಳಲ್ಲಿ 16 ಕಿಲೋಮೀಟರ್ ಉದ್ದವಿರುವಂಥ ಹಾಲಿಯಾ ಬೆಟ್ ಏನಿದೆಲ್ಲ ಅತ್ಯಂತ ದೊಡ್ಡದಾದಂತಹ ದ್ವೀಪವಾಗಿರ್ತದೆ. ಯಾವುದು? ಈ ನರ್ಮದಾ ನದಿಯ ಅಳಿವೆಯಲ್ಲಿ ಕಂಡುಬರುವಂಥದ್ದು. ಇನ್ನು ಗುಜರಾತ್ ತೀರದಲ್ಲಿ 2 ದ್ವೀಪಗಳಿದ್ದಾವೆ. ದ್ಯೂ ಮುಖ್ಯವಾಗಿದ್ದದಾಗಿದೆ ಇದರಲ್ಲಿ. ಭಾರತವು 2 ಸಾಗರಿಕ ದ್ವೀಪ ಸ್ತೋಮವನ್ನು ಹೊಂದಿದ್ದು ಅವುಗಳಂದರೆ ಬಂಗಾಳ ಕೊಲ್ಲಿಯಲ್ಲಿರುವಂತಹ ಅಂಡಮಾನ್ ಮತ್ತು ನಿಕೋಬಾರ್, ಅರಬ್ಬಿ ಸಮುದ್ರದಲ್ಲಿರುವಂತಹ ಲಕ್ಷದ್ವೀಪಗಳು ಈಗಾಗಲೇ ನೋಡಿದ್ವಿ ಅವೇ ಆಗಿರ್ತವೆ. ಇನ್ನು ಜಗತ್ತಿನ ಪ್ರಮುಖ ಜಲಸಂಧಿಗಳನ್ನು ನೋಡೋಣ. ಜಗತ್ತಿನ ಪ್ರಮುಖ ಜಲಸಂಧಿಗಳು, ಮೊದಲಾಗಿ ಗಿಬ್ರಾಲ್ಟರ್ ಜಲಸಂಧಿ. ಇದು ಮೆಡಿಟರೇನಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರವನ್ನು ಒಂದುಗೂಡಿಸದ. ಯುರೋಪ್, ಸ್ಪೇನಿನ ಯುರೋಪ್ ಮತ್ತು ಆಫ್ರಿಕಾಗಳಲ್ಲಿ ಇದು ಕಂಡುಬರ್ತದೆ. ಇನ್ನು ಮುನ್ನಾರ್ ಕೊಲ್ಲಿ ಅಂತ ಹೇಳ್ತೀವಿ. ಶ್ರೀಲಂಕಾ ಮತ್ತು ಭಾರತದ ನಡುವೆ ಸಂಪರ್ಕವನ್ನು ಇದು ಕಲ್ಪಿಸ್ತದೆ ಅಂತಕ್ಕಂಥದ್ದು. ಇನ್ನು ಮೆಗಲಾನ್ ಜಲಸಂಧಿ ದಕ್ಷಿಣ ಪೆಸಿಫಿಕ್ ಮತ್ತು ದಕ್ಷಿಣ ಅಟ್ಲಾಂಟಿಕ್ ಸಾಗರಗಳನ್ನು ಇದು ಸಂಪರ್ಕಿಸ್ತದೆ. ನೆಕ್ಸ್ಟು ಫ್ಲೋರಿಡಾ ಜಲಸಂಧಿ, ಫ್ಲೋರಿಡಾ ಮತ್ತು ಕ್ಯೂಬಾ ದೇಶಗಳ ನಡುವೆ ಸಂಪರ್ಕವನ್ನು ಇದು ಕಲ್ಪಿಸಿಕೊಡ್ತದೆ. ನೆಕ್ಸ್ಟು ಇಂಗ್ಲಿಷ್ ಕಾಲುವೆ ಗ್ರೇಟ್ ಬ್ರಿಟನ್ ಮತ್ತು ಫ್ರಾನ್ಸ್ ದೇಶಗಳ ಮಧ್ಯೆ ಸಂಪರ್ಕವನ್ನು ಇದು ಕಲ್ಪಿಸಿಕೊಡ್ತದೆ. ಇನ್ನು ಸುಂಡಾ ಅಂತಕ್ಕಂಥದ್ದು, ಸುಂಡಾ ಜಾವಾ ಸಮುದ್ರ ಮತ್ತು ಹಿಂದೂ ಮಹಾಸಾಗರದ ನಡುವೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತದೆ. ಇದು ಇಂಡೋನೇಷ್ಯಾದಲ್ಲಿ ಕಂಡುಬರ್ತದೆ ಸುಂಡಾ ಅಂತಕ್ಕಂಥದ್ದು. ಸ್ನೇಹಿತರೆ, ನೀವು ಕೂಡ ಅನ್ ಅಕಾಡೆಮಿಯಲ್ಲಿ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿಗಳನ್ನು ಪಡಿಬಹುದಾಗಿರ್ತದೆ. ಕೆಎಸ್ ಟ್ರಸ್ಟನ್ನು ಕೂಡ ಪಡ್ಕೋಬೋದು. ನಿಮಗೆ ಉಪಯೋಗ ಏನು ಅಂತಂದರೆ, ಸ್ಟಡಿ ಫ್ರಮ್ ಹೋಮ್ ಮನೆಯಲ್ಲೇ ಇದ್ಕೊಂಡು ಕೋಚಿಂಗನ್ನು ಪಡ್ಕೊತೀರಾ. 1 ಇಯರ್ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡ್ರೆ ನಿಮಗೆ ಪರ್ ಡೇ 18 ರುಪೀಸ್ ಮಾತ್ರ ಬೀಳ್ತದೆ. ಲೈವ್ ಡೌಟ್ ಕ್ಲಿಯರಿಂಗ್ ಸೆಷನ್ ಇರುತ್ತೆ ಸ್ನೇಹಿತರೆ. ಸ್ಟ್ರಕ್ಚರ್ ವೈಸ್ ಕೋರ್ಸ್ ಲಭ್ಯ. EMI ಪೇಮೆಂಟ್ ಆಪ್ಷನ್ ಕೂಡ ನಿಮ್ಗೆ ಲಭ್ಯವಿರ್ತದೆ. ಆಮೇಲೆ ಏನೇ ಡೌಟ್ಸ್ ಇದ್ದರೂ ಕೂಡ ನೇರವಾಗಿ ಶಿಕ್ಷಕರ ಮುಖಾಂತರ ನೀವು ಪರಿಹರಿಸ್ಕೋಬೋದು. ನನ್ನ ಸ್ಪೆಷಲ್ ಕ್ಲಾಸ್ ಪ್ರತಿ ದಿವಸ 5:30ಕ್ಕಿರುತ್ತೆ. ನಾ ರೆಗ್ಯುಲರ್ ಕ್ಲಾಸ್ 7 ಗಂಟೆಗಿರುತ್ತೆ. ಜೋಗ್ರಫಿ ಕ್ಲಾಸನ್ನು ಟೀಚ್ ಮಾಡ್ತಿದ್ದೀನಿ. ಅಪ್ಕಮಿಂಗ್ ಡೇಸ್ ಒಳಗಡೆ ಹಿಸ್ಟ್ರಿ ಮತ್ತು ಪೊಲಿಟಿ ಕೂಡ ಟೀಚ್ ಮಾಡ್ತಿದ್ದೀನಿ ಸ್ನೇಹಿತರೆ. ಇನ್ನು 8:30ಕ್ಕೆ ನನ್ನ ಯೂಟ್ಯೂಬ್ ಕ್ಲಾಸ್ ಇರುತ್ತೆ, ಸರಿನಾ? ಇನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಈ ಲಿಂಕನ್ನು ಪಡಿತಾರೆ. ಈ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ, ಗೆಟ್ ಸಬ್ಸ್ಕ್ರಿಪ್ಷನ್ ಪೇಜ್. ಓಕೆನಾ? ಸೊ ಇಲ್ಲಿ ಯಾವ ನಿಮಗೆ ಸಬ್ಸ್ಕ್ರಿಪ್ಷನ್ ಇಷ್ಟನೋ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಬೆಸ್ಟ್ ಆಪ್ಷನ್ ಸ್ನೇಹಿತರೆ 1 ಇಯರ್ 2 ಇಯರ್. ಸೊ 1 ಇಯರ್ 2 ಇಯರ್ ತೆಗೆದುಕೊಂಡ್ರೆ ನಿಮ್ಗೆ ಭಾಳ ಕಡಿಮೆ ಬೀಳ್ತದೆ ಅನ್ನುವಂಥದ್ದು. ಸೊ 1 ಇಯರ್ಗೆ 7,000 ಇದೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ ಏನಾಗುತ್ತೆ? 6,300 ರುಪೀಸ್ ಆಗುತ್ತೆ. 1 ಇಯರ್ ಅಂತ ಚೂಸ್ ಮಾಡಿ ಕಂಟಿನ್ಯೂ ಬಟನ್ ಓದ್ತೀರಾ. ಈ ಥರ ಪೇಜ್ ಓಪನ್ ಆಗುತ್ತೆ, ಎಂಟರ್ ರಫ್ಲಿ ಕೋಡ್ ಕೇಳುತ್ತೆ ಸ್ನೇಹಿತರೆ. ಅಲ್ಲೇನು ಮಾಡಿ, ರಮೇಶ್ ಲೈವ್ ಅಂತ ಹಾಕೊಳ್ಳಿ. RAMESH LIVE ಕೋಡ್ ಹಾಕ್ಕೊಂಡು ಅಪ್ಲೈ ಬಟನ್ ಪ್ರೆಸ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಈ ಥರ ಪೇಜ್ ಓಪನ್ ಆಗುತ್ತೆ. 10% ಡಿಸ್ಕೌಂಟ್ ಆಗಿರುತ್ತೆ, 6,300. ಆಮೇಲೆ ಏನು ಮಾಡಿ, ಪ್ರೊಸೀಡ್ ಟು ಪೇಮೆಂಟ್ ಅನ್ನುವಂಥ ಬಟನ್ ಕ್ಲಿಕ್ ಮಾಡಿಕೊಂಡು ಗೂಗಲ್ ಪೇ ಆಗಿರ್ಬೋದು, ಪೇಟಿಎಮ್, ಎ ಟಿ ಎಮ್ ಯಾವುದಾದ್ರ ಮೂಲಕ ಅನ್ನೋದ್ರು ಜಾಯ್ನ್ ಆಗ್ಬೋದು, ಸರಿನಾ? ಜಾಯ್ನ್ ಆಗಿದ್ರೆ ಉಪಯೋಗ ಪಡ್ಕೊಳ್ಳಿ ಸ್ನೇಹಿತರೆ. ನಿಜಕ್ಕೂ ನಿಮ್ಗೆ ಫೌಂಡೇಶನ್ ಕೋರ್ಸ್ ಸಿಗುತ್ತೆ, ಕಾಂಪ್ರಿಹೆನ್ಸಿವ್ ಕೋರ್ಸ್ ಸಿಗುತ್ತೆ, MCQ ಕೋರ್ಸ್ ಸಿಗುತ್ತೆ, ಎಲ್ಲವೂ ಕೂಡ ನಿಮಗೆ ಇಲ್ಲಿ ಲಭ್ಯವಿರ್ತದೆ. ಓಕೆ, ಸೊ ನೆಕ್ಸ್ಟು ಮುಂದಿನ ಒಂದು ಮಾಹಿತಿಗೆ ಹೋಗೋಣ. ಸ್ನೇಹಿತರಲ್ಲಿ ದ್ವೀಪಗಳ ಬಗ್ಗೆ ವಿಶೇಷ ಮಾಹಿತಿಯನ್ನು ನಾವಿಲ್ಲಿ ನೋಡ್ಬೋದು. ಜಗತ್ತಿನ ಅತಿ ದೊಡ್ಡ ದ್ವೀಪ ಅಂದರೆ ಗ್ರೀನ್ಲ್ಯಾಂಡ್ ಆಗಿರ್ತದೆ. 2ನೇ ಅತಿ ದೊಡ್ಡ ದ್ವೀಪ ನ್ಯೂ ಗಿನಿಯಾ. ಜಗತ್ತಿನ 3ನೇ ಅತಿ ದೊಡ್ಡ ದ್ವೀಪ ಬೋರ್ನಿಯೋ ಅಂತಕ್ಕಂಥದ್ದು. 4ನೇ ಅತಿ ದೊಡ್ಡ ದ್ವೀಪ ಮಡಗಾಸ್ಕರ್ ಆಗಿರ್ತದೆ. ಇನ್ನು ಸರೋವರಗಳಲ್ಲಿ ಅತ್ಯಂತ ದೊಡ್ಡ ದ್ವೀಪ ಯಾವುದು ಅಂದರೆ ಅದು ಮೌನಿಟಾಲಿನ್ ದ್ವೀಪ ಎನ್ನುವಂಥದ್ದು ಕೆನಡಾದಲ್ಲಿ ಕಂಡುಬರ್ತದೆ. ಇನ್ನು ಜಗತ್ತಿನ ಅತಿ ದೊಡ್ಡ ಸಿಹಿ ನೀರಿನ ದ್ವೀಪ ಅಂತಂದರೆ ಅದು ಬನಾನಲ್ ದ್ವೀಪ ಅಂತ ಹೇಳ್ತೀವಿ, ಬ್ರೆಜಿಲ್ನಲ್ಲಿ ಕಂಡುಬರ್ತದೆ. ಇನ್ನು ಜಗತ್ತಿನ ಅತಿ ಚಿಕ್ಕ ದ್ವೀಪ ಅಂದರೆ ಇಥಿಯೋಫಿಯಾ ಆಗಿರ್ತದೆ, ಇಥಿಯೋಫಿಯಾ. ಇನ್ನು ಜಗತ್ತಿನ ಅತಿ ಹೆಚ್ಚು ಜನಭರಿತಂತಹ ದ್ವೀಪ ಅಂದರೆ ಜಾವಾ, ಇಂಡೋನೇಷ್ಯಾದಲ್ಲಿ ಕಂಡುಬರುವಂತಹ ಜಾವಾ ಆಗಿರ್ತದೆ. ಇನ್ನು ಅತಿ ಹೆಚ್ಚು ದೇಶಗಳನ್ನು ಹಂಚಿಕೊಂಡಿರುವಂತಹ ದ್ವೀಪ ಅಂದರೆ ಅದು ಬೋರ್ನಿಯೋ ಅಂತಕ್ಕಂಥದ್ದು. ಇದು 3 ದೇಶಗಳಾದಂತಹ ಬ್ರುನೈ, ಇಂಡೋನೇಷ್ಯಾ ಮತ್ತು ಮಲೇಷ್ಯಾ ದೇಶಗಳಲ್ಲಿ ವಿಸ್ತರಿಸ್ಕೊಂಡದ. ಇನ್ನು ಭಾರತದ ನದಿ ದ್ವೀಪ ಅಂದರೆ ಅದು ಮಜೂಲಿ ಅಂತಕ್ಕಂಥದ್ದು, ನೆನ್ಪಿಟ್ಕೊಳ್ಳಿ. ಭಾರತದ ನದಿ ದ್ವೀಪ ಯಾವುದಂದರೆ ಮಜೂಲಿ ಆಗಿರ್ತದೆ, ಅಸ್ಸಾಂನಲ್ಲಿ ಕಂಡುಬರ್ತದೆ.
ಇನ್ನು ಅತಿ ಹೆಚ್ಚು ಸಾಂದ್ರತೆ ಹೊಂದಿರುವಂತಹ ದ್ವೀಪ ಅಂದರೆ ಸ್ಯಾನ್ಕ್ರೂಸ್ ಡೆಲ್ ಇಸ್ಲೋಟೆ ಅಂತಕ್ಕಂಥದ್ದು. ಸ್ಯಾನ್ಕ್ರೂಸ್ ಡೆಲ್ ಇಸ್ಲೋಟೆ ಜಗತ್ತಿನ ಪ್ರಮುಖ ದ್ವೀಪ ರಾಷ್ಟ್ರಗಳು ಯಾವ್ಯಾವುದು? ಕ್ಯೂಬಾ, ಇಂಡೋನೇಷ್ಯಾ ಇವೆಲ್ಲವುಗಳು ಕೂಡ ದ್ವೀಪ ರಾಷ್ಟ್ರಗಳಾಗಿದ್ದಾವೆ. ಜಪಾನ್, ಮಾಲ್ಡೀವ್ಸ್, ಮಾಲ್ಟಾ, ನ್ಯೂಜಿಲ್ಯಾಂಡ್, ಫಿಲಿಪೈನ್ಸ್, ಸಿಂಗಾಪುರ್, ಶ್ರೀಲಂಕಾ, ಮಾರಿಷಸ್, ಯುನೈಟೆಡ್ ಕಿಂಗ್ಡಮ್ ಇವೆಲ್ಲವುಗಳು ಕೂಡ ದ್ವೀಪ ರಾಷ್ಟ್ರಗಳಾಗಿರ್ತವೆ. ಸ್ನೇಹಿತರೆ, ಸ್ನೇಹಿತರೆ, ಇದಿಷ್ಟ ಆಗಿತ್ತು ಈ ಒಂದು ಮಾಹಿತಿ. ಈ ಒಂದು ವಿಷಯ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಕೂಡ ಅನ್ನ ಅಕಾಡೆಮಿಗೆ ಜಾಯ್ನ್ ಆಗಿ ರಮೇಶ್ ಲೈವ್ ಅನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ರಮೇಶ್ ಲೈವ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು ಜಾಯ್ನ್ ಆಗಿ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಥ್ಯಾಂಕ್ ಯು ಫ್ರೆಂಡ್ಸ್, ಮತ್ತೊಂದು ಉತ್ತಮವಾದಂತಹ ಮಾಹಿತಿಗಳೊಂದಿಗೆ ಎಲ್ಲರೂ ಭೇಟಿಯಾಗೋಣ. ಥ್ಯಾಂಕ್ ಯು ವೆರಿ ಮಚ್.